ನಮಸ್ಕಾರ. ಇವತ್ತು ಗೃಹ ಪ್ರವೇಶದ ಎರಡನೇ ದಿನ, ಸೊ ಲೇಟ್ ನೈಟು ರಂಗೋಲಿ ಎಲ್ಲ ಹಾಕ್ಬಿಟ್ಟು ನಾವು ಮಲ್ಕೊಂಬಿಟ್ವಿ. ಇನ್ನು ಬೆಳಗ್ಗೆನೇ 4 ಗಂಟೆಗೆ ಎದ್ದು ಎಲ್ಲರೂ ಸ್ನಾನ ಮಾಡಿಕೊಂಡು ರೆಡಿ ಆದ್ವಿ. ಸ್ವಾಮಿಗಳು ಎಲ್ಲ ಬೇಗ ಬಂದು ಗೃಹ ಪ್ರವೇಶಕ್ಕೆ ಏನೆಲ್ಲ ಬೇಕು ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಒಂದಷ್ಟು ಐಟಮ್ಸ್ ನಮಗೆ ಮುಂಚೆನೇ ತಿಳಿಸಿದ್ರು, ನೋಡ್ತಾ ಇರ್ಬೋದು ವಿಡಿಯೋನಲ್ಲಿ. ಇವೆಲ್ಲನೂ ರೆಡಿ ಮಾಡಿ ಇಟ್ಕೊಂಡಿರಿ, ಅದನ್ನೆಲ್ಲ ಇಟ್ಕೊಂಡು ಮನೆಯೊಳಗೆ ಪ್ರವೇಶ ಮಾಡುವಂಥದ್ದು ಅಂತಂದ್ಬಿಟ್ಟು ಸೊ ಅದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ವಿ. ಹಾಗೆಯೇ ನಮ್ಮ ಗೌರಿನ ಕೂಡ ಈಗ ಮನೆಯೊಳಗೆ ಕರ್ಕೊಂಡು ಹೋಗ್ತಾ ಇರುವಂಥದ್ದು. ಗೃಹ ಪ್ರವೇಶಕ್ಕೆ ತುಂಬಾ ಮುಖ್ಯವಾದಂಥದ್ದು ಈ ಒಂದು ಹಸುವಿನ ಒಂದು ಪ್ರವೇಶ ಅಂತಲೇ ಹೇಳ್ಬೋದು. ನಾವು ಗೃಹ ಪ್ರವೇಶಕ್ಕೆ ಅಂತಲೇ ನಾಟಿ ಹಸುನ ತಗೊಂಡಿದ್ವಿ. ಗೌರಿ ಅಂತ ನಮ್ಮಮ್ಮ ಹೆಸರು ಕೂಡ ಇಟ್ಟಿದ್ದಾರೆ. ಸೊ ಈಗ ಅದಕ್ಕೆ ಪೂಜೆ ಮಾಡಿಸಿ ಮನೆ ಯಜಮಾನರ ಕೈಯಿಂದ ಮನೆಯೊಳಗೆ ಕರ್ಕೊಂಡು ಹೋಗ್ತಾರೆ. ಸೊ ಜನ ಎಲ್ಲ ಜಾಸ್ತಿ ಇದ್ದರು, ಗಲಾಟೆ, ಸೊ ಇದನ್ನೆಲ್ಲ ನೋಡಿ ಗೌರಿ ಸ್ವಲ್ಪ ಹೆದರ್ಕೊಂಡಿದ್ಲು ಅಂತ ಕಾಣುತ್ತೆ. ಸ್ವಲ್ಪ ನಿಧಾನ ಆಯಿತು, ಬಟ್ ನೀಟಾಗಿ ಎಲ್ಲ ಆಯಿತು ಅಂತಲೇ ಹೇಳ್ಬೋದು. ಸೊ ಈಗ ಪೂಜೆ ಮಾಡ್ತಾ ಇದ್ದಾರೆ. ನಮ್ಮ ಅಪ್ಪಾಜಿ ಹಾರ ಹಾಕಿ ಒಳಗೆ ಕರ್ಕೊಂಡು ಹೋಗ್ತಾರೆ ಇವಾಗ. ಗೃಹ ಪ್ರವೇಶ ಮಾಡಬೇಕಾದ್ರೆ ಒಂದಷ್ಟು ಐಟಮ್ಸ್ನ ಇಟ್ಕೊಂಡು ಆಮೇಲೆ ಗೃಹ ಪ್ರವೇಶ ಮಾಡುವಂಥದ್ದು. ಸೊ ನಮಗೆ ಮೊದಲೇ ಲಿಸ್ಟೆಲ್ಲ ಕೊಟ್ಟಿದ್ರು, ಸೊ ಹಂಗಾಗಿ ಅದನ್ನೆಲ್ಲ ರೆಡಿ ಮಾಡಿ ಮುಂದೆ ಇಟ್ಕೊಂಡಿದ್ವಿ. ನೋಡಿ, ಈ ರೀತಿ ನಮ್ಮಪ್ಪ ಫೋಟೋ ಇಟ್ಕೊಂಡು ಮನೆ ದೇವರದು, ಆಮೇಲೆ ನಮ್ಮಮ್ಮ ತಾಮ್ರದ ತುಂಬಿದ ಬಿಂದಿಗೆಯನ್ನು ಇಟ್ಕೊಂಡು ಒಳಗೆ ಹೋಗುವಂಥದ್ದು. ಹಾಗೆಯೇ 5 ಥರದ ತರಕಾರಿ, ಗೋಮೂತ್ರ, ಹಾಗೆ ಸುಮಾರಷ್ಟು ಐಟಮ್ಸ್ನೆಲ್ಲ ಹೇಳಿದರು, ಅದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ವಿ. ಸೊ ಅದನ್ನೆಲ್ಲ ತೊಗೊಂಡು ಈಗ ಮನೆಯೊಳಗೆ ಪ್ರವೇಶ ಮಾಡುವಂಥದ್ದು. ಸೊ ಈಗ ನಮ್ಮ ಗೌರಿ ಪ್ರವೇಶ ಮಾಡ್ತಾಳೆ. ಫಸ್ಟು ನಾವೆಲ್ಲ ಕೇಳ್ಕೊಳ್ತಾ ಇದ್ವಿ ಬಲ್ಗಾಲೇ ಇಡಬೇಕು ಅವಳು ಅಂತಂದ್ಬಿಟ್ಟು. ಹಿಂಗೋ ದೇವ್ರ ದಯೆಯಿಂದ ಬಲ್ಗಾಲೇ ಇಟ್ಲು, ತುಂಬಾ ಖುಷಿಯಾಯಿತು. ಅವ್ರು ಹೇಳಿದ್ರು ಬಲ್ಗಾಲಿಟ್ರು ಒಳ್ಳೆಯದು, ಎಡಗಾಲಿಟ್ರು ಒಳ್ಳೆಯದು ಅಂತಂದ್ಬಿಟ್ಟು ಸೊ ಬಲ್ಗಾಲೇ ಇಟ್ಲು. ಸೊ ತುಂಬಾ ಖುಷಿಯಾಯಿತು. ಸೊ ನೋಡ್ತಾ ಇರ್ಬೋದು ನೀವು ವಿಡಿಯೋನಲ್ಲಿ, ಸ್ವಲ್ಪ ಜನ ಇದ್ದಿದ್ದರಿಂದ ಹೆದರ್ಕೊಂಡಿದ್ಲು, ಅದು ಬಿಟ್ಟರೆ ಇನ್ನೆಲ್ಲ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಈಗ ಅಪ್ಪ ಅಮ್ಮ ಒಳಗಡೆ ಪ್ರವೇಶ ಮಾಡ್ತಾ ಇದ್ದಾರೆ. ಸೊ ನಮ್ಮ ಗೋವಿನ ಪ್ರವೇಶ ಅಂತೂ ಆಯಿತು, ಎಲ್ಲರೂ ನಾವು ಒಳಗೆ ಬಂದ್ವಿ. ಈಗ ನಮ್ಮ ಗೌರಿಗೆ ಅಕ್ಕಿ ಮತ್ತು ಬೆಲ್ಲನ ತಿನ್ನಿಸ್ತಾ ಇದ್ದಾರೆ. ಅದಾದಮೇಲೆ ಪ್ರದಕ್ಷಿಣೆ ಹಾಕಬೇಕು ಗೋವಿಗೆ. ಸೊ ಕಾಮಧೇನು ನಮಗೆ ಗೊತ್ತೇ ಇದೆ, ಗೋವಿನ ಪ್ರತಿಯೊಂದು ಭಾಗದಲ್ಲೂ ದೇವರು ನೆಲೆಸಿರ್ತಾರೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಅವರಿಗೆ ಗೋವಿಗೆ ಪ್ರದಕ್ಷಿಣೆ ಮಾಡಿಬಿಟ್ಟು ನಮಸ್ಕಾರ ಮಾಡ್ಕೊಬೇಕಾಗುತ್ತೆ. ಈಗಂತೂ ನಾಟಿ ಹಸು ಕಾಣೋದೇ ತುಂಬ ರೇರ್ ಅಂತ ಹೇಳ್ಬೋದು. ಅಂಥದ್ರಲ್ಲಿ ನಮ್ಮಪ್ಪ ಎಲ್ಲಿಂದನೋ ಹುಡುಕಿ ಗೊತ್ತಿರೋರ ಹತ್ರ ನಾಟಿ ಹಸುನ ಸ್ವಂತಕ್ಕೆ ತಗೊಂಡಿದ್ದಾರೆ ಗೃಹ ಪ್ರವೇಶಕ್ಕೆ ಅಂತಲೇ. ಹಾಗೇ ನಮಗೂ ಬೇಕಾಗಿತ್ತು, ಸೊ ಹಂಗಾಗಿ ತಗೊಂಡ್ರು. ಸೊ ಅದಕ್ಕೆ ಪಾದಕ್ಕೆಲ್ಲ ನಮಸ್ಕಾರ ಮಾಡಿಬಿಟ್ಟು ಈಗ ಹೊರಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಪ್ಪ ಅಮ್ಮನ್ನ ಮತ್ತೆ ಈಗ ಹೋಮಕ್ಕೆ ಕೂರಿಸ್ತಾರಂತೆ. ಸೊ ಹಂಗಾಗಿ ನಾವು ಈಗ ಹಾಲುಕ್ಸೋ ಕಾರ್ಯಕ್ರಮಕ್ಕೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಸ್ಟವ್ವಿಗೆ ಎಲ್ಲ ಅಲಂಕಾರ ಮಾಡಿ ರಂಗೋಲಿ ಹಾಕಿ ಹಾಲೆಲ್ಲ ತಂದು ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಅತ್ತೆಯರು, ನಮ್ಮ ಚಿಕ್ಕಮ್ಮಂದರು ಎಲ್ಲರೂ ಭಾಗಿಯಾಗಿದ್ದಾರೆ. ಸೊ ನೋಡ್ತಾ ಇದ್ದೀರಾ ಅಲ್ವಾ, ಅಲಂಕಾರ ಎಲ್ಲ ಆದಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಹಾಗೆಯೇ ಇಲ್ಲಿ ಒಂದು ಹೊಸ ಪಾತ್ರೆಗೆ ಹಾಲೆಲ್ಲ ಹಾಕ್ತಾ ಇದ್ದಾರೆ ನಮ್ಮ ಚಿಕ್ಕಮ್ಮ. ಆಮೇಲೆ ಎಲ್ಲರೂ ಫೋಟೋ ತೆಗೆಸ್ಕೊತಾ ಇದ್ದೀವಿ, ಮನೆ ಹೆಣ್ಮಕ್ಳು ಎಲ್ಲರೂ. ನಾನು ಹಾಲು ಇಡಬೇಕಂತೆ,
ಸೊ ಹಂಗಾಗಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅರಶಿನ ಕುಂಕುಮ ಎಲ್ಲ ಇಟ್ಟು, ಹೂವೆಲ್ಲ ಇಟ್ಟು, ಕಾಯಿ ಒಡೆದ್ಬಿಟ್ಟು ಆಮೇಲೆ ಹಾಲಿಡೋ ಅಂಥದ್ದು. ಆಮೇಲೆ ಮನೆ ಹೆಣ್ಮಕ್ಳಿಂದ ಆರತಿ ಬೆಳಗಿಸ್ತಾ ಇದ್ದಾರೆ ನಮ್ಮ ಅತ್ತೆಯರು, ನಮ್ಮ ಚಿಕ್ಕಮ್ಮಂದರು ಎಲ್ಲರೂ ಸೇರಿಕೊಂಡು ಆರತಿ ಬೆಳಗ್ತಾ ಇದ್ದೀವಿ. ನನಗಂತೂ ಈ ಥರ ಶಾಸ್ತ್ರಗಳು ಎಲ್ಲ ಮಾಡೋದಕ್ಕೆ ತುಂಬ ಖುಷಿ. ಆ್ಯಂಡ್ ನಮ್ಮನೆ ಗೃಹಪ್ರವೇಶ ಮಾಡ್ತಾ ಇರೋದು ಇನ್ನೂ ಖುಷಿ. ಗೃಹಪ್ರವೇಶದ್ದು ಏನೇನು ಪ್ರೋಗ್ರಾಮ್ಗಳಿರುತ್ತೆ, ಕಾರ್ಯಕ್ರಮಗಳಿರುತ್ತೆ ಅಂತ ನೀಟಾಗಿ ಈ ಸತಿ ಗೊತ್ತಾಯಿತು ನನಗೆ, ಹೇಗೆಲ್ಲ ಮಾಡ್ತಾರೆ ಅಂತಂದ್ಬಿಟ್ಟು. ಸೊ ಎಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಸೇರಿಕೊಂಡು ಮಾಡಿದ್ದು ತುಂಬಾ ಖುಷಿ ಕೊಡ್ತು ಅಂತ ಹೇಳ್ಬೋದು. ಈ ಕಡೆ ಅಪ್ಪ ಅಮ್ಮ ಹೋಮದಲ್ಲಿ ಬ್ಯುಸಿಯಾಗಿದ್ದಾರೆ. ಮಾರ್ನಿಂಗು ಹೋಮ ಇರುತ್ತೆ ಅಂತ ಗೊತ್ತಿರಲಿಲ್ಲ. ಸ್ವಾಮಿಗಳು ಎಲ್ಲ ಮಾಡಿಸಿದ್ರು ನೀಟಾಗಿ, ಎಲ್ಲೆಲ್ಲೂ ಹೋಗೆ ಅದರಲ್ಲೇ ವಿಡಿಯೋ ಮಾಡಿದ್ದೀನಿ. ಕೆಲವೊಂದು ಸ್ವಲ್ಪ ಕ್ಲಾರಿಟಿ ಇಲ್ಲ, ಕೆಲವೊಂದು ಕ್ಲಿಯರಾಗಿದೆ. ಕಣ್ಣೆಲ್ಲ ಉರಿತಾ ಇತ್ತು, ಬಟ್ ಸ್ಟಿಲ್ ಹೆಂಗೋ ಮ್ಯಾನೇಜ್ ಮಾಡಿದ್ವಿ. ಹಾಲು ಉಕ್ಕಿ ಬರೋವರೆಗೂ ಅಲ್ಲೇ ವೇಟ್ ಮಾಡ್ತಿದ್ವಿ ನಾವೆಲ್ಲ. ಅದು ಉಕ್ಕಿ ಬಂದಾಗ ಸಕ್ಕರೆ ಹಾಕಬೇಕು ಅಂಥೇಳಿ ನಾನಿಲ್ಲಿ ರೆಡಿಯಾಗಿ ಇದ್ದೀನಿ. ಆಮೇಲೆ ಹಾಲು ಉಕ್ಕಿ ಬಂದಾಗ ಅಪ್ಪಾಜಿ ಅಮ್ಮನೂ ಬಂದು ಸಕ್ಕರೆ ಎಲ್ಲ ಹಾಕಿ ಪೂಜೆ ಮಾಡ್ತಾರೆ. ನೋಡ್ತಾ ಇರ್ಬೋದು ಹಾಲೆಲ್ಲ ಉಕ್ಕಿ ಬಂತು. ಅಗ್ನಿ ಮೂಲೆಗೆ ಹಾಲು ಉಕ್ಕಿದ್ರೆ ತುಂಬ ಒಳ್ಳೆಯದು ಅಂತ ಹೇಳಿದ್ರು, ಕರೆಕ್ಟಾಗಿ ಹಾಗೇ ಆಯಿತು. ಸೊ ತುಂಬಾ ಖುಷಿಯಾಯಿತು. ಈಗ ಹೊಸಲಿಗೆಲ್ಲ ಪೂಜೆ ಮಾಡಿಸ್ತಾ ಇದ್ದಾರೆ, ಎಲ್ಲ ಆಳ ಹೊಡೆಯೋದು ಎಲ್ಲ ನಿಮಗೆ ಗೊತ್ತೇ ಇರುತ್ತೆ. ಸೊ ಆ ಒಂದು ಶಾಸ್ತ್ರನ ಇವಾಗ ನೆರವೇರಿಸ್ತಾ ಇರೋವಂಥದ್ದು. ಸೊ ನಾನು ಕೂಡ ಇದೆಲ್ಲ ನೀಟಾಗಿ ನೋಡಿಕೊಂಡೆ, ನನಗೂ ಇದೆಲ್ಲ ಹೊಸ್ತು. ಸೊ ಅಪ್ಪಾಜಿ ಇವಾಗ ಕುದುರೆ ಎಲ್ಲ ಆಳನ್ನು ಹೊಡಿತಾ ಇರೋವಂಥದ್ದು. ಸೊ ಬೆಳಗ್ಗೆ ಮತ್ತೆ ಇನ್ನು ಹೋಮ ಎಲ್ಲ ಮಾಡಿದ್ರು, ಹಸು ಕರ್ಕೊಳ್ಳೋದು, ಆಮೇಲೆ ಹೊಸಲಿಗೆ ಲಾಳ ಹೊಡೆಯೋದು, ಇಲ್ಲ ಏನೇನೋ ಶಾಸ್ತ್ರ ಎಲ್ಲ ಮಾಡಿದ್ರು. ಈಗ ಸತ್ಯನಾರಾಯಣ ವ್ರತಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ಮತ್ತು ಈಗ ಸ್ಯಾರಿ ಚೇಂಜ್ ಮಾಡಬೇಕು ನಾನು. ಸೊ ಇದು ಅರ್ಜೆಂಟಿಗೆ ಉಟ್ಕೊಂಡಿದ್ದೆ, ಹಂಗೆಂಗೋ ಇನ್ನು ರೆಡಿ ಆಗಿಲ್ಲ. ಸೊ ಇವಾಗ ರೆಡಿ ಆಗಬೇಕು. ನೋಡ್ತಾ ನೋಡ್ತಾ ಬೆಳಗ್ಗೆ ಹರಿದೇ ಬಿಟ್ಟಿದೆ ನೋಡಿ. ಬೆಳಗ್ಗೆ ಆದಮೇಲೆ ಮನೆ ಎಷ್ಟು ಕಳೆಯಾಗಿ ಕಾಣಿಸ್ತಾ ಇದೆ, ರಂಗೋಲಿ ತೋರಣ ಎಲ್ಲ ಕಟ್ಟಿರೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಆಮೇಲೆ ಸತ್ಯನಾರಾಯಣ ವ್ರತಕ್ಕೆ ಸ್ವಲ್ಪ ಟೈಮ್ ಇತ್ತು, ಆ ಗ್ಯಾಪಲ್ಲಿ ಎಲ್ಲರೂ ರೆಡಿ ಆಗ್ತಾ ಇದ್ರು. ಸ್ವಾಮಿಗಳು ಅಷ್ಟೇ ರಂಗೋಲಿ ಎಲ್ಲ ಹಾಕಿ ರೆಡಿ ಮಾಡ್ಕೊಳ್ತಾ ಇದ್ರು. ಸೊ ನೋಡಿದ್ರಲ್ಲ ಈ ರೀತಿ ತೆಂಗಿನಕಾಯಿ ಹಾಗೆ ಬೂದುಗುಂಬಳಕಾಯಿ ಎಲ್ಲ ಓಡಿಸಿದ್ರು. ಅದಾದಮೇಲೆ ಇನ್ನು ಹೋಮನೂ ಕೊನೆ ಹಂತಕ್ಕೆ ಬಂತು. ಆಮೇಲೆ ಫ್ಯಾಮಿಲಿ ಮೆಂಬರ್ಸ್ನೆಲ್ಲ ಕರೆದು ಪೂರ್ಣಾಹುತಿ ಅಂತ ಹೇಳಿ ಮಾಡ್ತಾರೆ. ಅದಾದಮೇಲೆ ಇನ್ನು ಹೋಮ ಮುಗಿಯುತ್ತೆ. ನೆಕ್ಸ್ಟು ಸತ್ಯನಾರಾಯಣ ವ್ರತಕ್ಕೆ ರೆಡಿ ಮಾಡ್ಕೊಳ್ಬೇಕು, ಮತ್ತು ಎಲ್ಲ ಕ್ಲೀನ್ ಮಾಡಿ ಮತ್ತೆ ರೆಡಿ ಮಾಡ್ಕೊಬೇಕಾಗತ್ತೆ. ಹೋಮ ಎಲ್ಲ
ಚೆನ್ನಾಗಾಯಿತು. ಆಮೇಲೆ ಟಿಫನಿಗೆ ಹೋಗೋರೆಲ್ಲ ಟಿಫನಿಗೆ ಹೋದರು, ಉಪ್ಪಿಟ್ಟು ಮಾಡಿದರು ಬೆಳಗ್ಗೆ. ಬಟ್ ನಾವು ಅಪ್ಪ ಅಮ್ಮ ನಾವೆಲ್ಲ ಉಪವಾಸನೇ ಇದ್ವಿ, ಸತ್ಯನಾರಾಯಣ ಪೂಜೆ ಆದಮೇಲೆ ತಿನ್ನಬೇಕು ಅಂತಂತ ಹಾಗೆ ಇದ್ವಿ. ಸೊ ಈಗ ಸತ್ಯನಾರಾಯಣ ವ್ರತಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ನಮ್ಮ ಮಂಟಪ ಎಷ್ಟು ಯೂಸ್ ಆಯಿತು ಅಂತಂದರೆ, ಸತ್ಯನಾರಾಯಣ ವ್ರತಕ್ಕೆ ಎಷ್ಟು ಕಳೆ ಬಂತು ನೋಡಿ, ಆ ಮಂಟಪದಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದೇ ನೆಲದ ಮೇಲೆ ಇಟ್ಟಿದ್ರೆ ನಾರ್ಮಲ್ ಆಗಿರ್ತಿತ್ತು, ಬಟ್ ಮಂಟಪದಲ್ಲಿ ಇಟ್ಟಿದ್ದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ಈ ಗ್ಯಾಪಲ್ಲಿ ನಾವು ಕೂಡ ರೆಡಿಯಾಗಿ ಬಂದ್ವಿ. ಸಿಂಪಲಾಗೇ ರೆಡಿಯಾಗಿತ್ತು, ನಾನು ಜಾಸ್ತಿ ಏನು ರೆಡಿಯಾಗಿ ಹೋಗಲಿಲ್ಲ. 9 ಗಂಟೆ ಮೇಲಿದ್ದಿದ್ದು ಸತ್ಯನಾರಾಯಣ ಪೂಜೆ. ಸೊ ಎಲ್ಲ ನೆಂಟರುಗಳು ಬರೋಕ್ಕೆ ಸ್ಟಾರ್ಟ್ ಆದರು, ತುಂಬ ಜನ ಬಂದಿದ್ದರು, ಒಂದು ಹತ್ರ 300 ಜನ ಬಂದಿದ್ರಂತೆ. ನಮ್ಮ ಅತ್ತೆ ಕಡೆಯವರು ಎಲ್ಲರೂ ಬಂದಿದ್ದರು. ಈಗ ಲೇಡೀಸ್ ಅಷ್ಟೇ ಒಳಗೆ ಕಾಣಿಸ್ತಾ ಇದ್ದಾರೆ, ಲಾಸ್ಟಿಗೆ ಎಲ್ಲರೂ ಬರ್ತಾರೆ. ಸೊ ಆವಾಗ ಹಾಲ್ ಎಲ್ಲ ತುಂಬೋಗ್ಬಿಟ್ಟಿತ್ತು. ಸೊ ತುಂಬಾ ಖುಷಿಯಾಯಿತು ಎಲ್ಲರೂ ಬಂದಿದ್ದು. ಸೊ ಈಗ ಸತ್ಯನಾರಾಯಣ ಪೂಜೆ ಸ್ಟಾರ್ಟ್ ಆಗಿದೆ. ಈ ಕಡೆ ಅಡುಗೆ ಮನೆಯಲ್ಲಿ ಪ್ರಸಾದ ತಯಾರಿ ನಡೀತಾ ಇದೆ. ನಮ್ಮ ಅತ್ತೆನೇ ಪ್ರಸಾದ ಎಲ್ಲ ಮಾಡಿದ್ರು, ನಮ್ಮ ಅಪ್ಪನ ಎರಡನೇ ತಂಗಿ ಅವರೇ ರೂಢಿ ಇತ್ತು ಅವರಿಗೆ, ಜಾಸ್ತಿ ಕ್ವಾಂಟಿಟಿ ಎಲ್ಲ ಮಾಡಿ. ಸೊ ಹಂಗಾಗಿ ಅವರು ಎಲ್ಲ ರೆಡಿ ಮಾಡಿಕೊಂಡ್ರು. ಸೊ ನಾನು ಕೂಡ ನೋಡಿಕೊಂಡೆ ಇಷ್ಟು ಇಷ್ಟು ಜಾಸ್ತಿ ಕ್ವಾಂಟಿಟಿಲಿ ಮಾಡಬೇಕಾದ್ರೆ ಏನೆಲ್ಲ ಮಾಡ್ತಾರೆ ಅಂತಂದ್ಬಿಟ್ಟು ನೋಡ್ಕೊಳ್ತಾ ಇದ್ದೆ. ಆ್ಯಂಡ್ ಇನ್ನೊಂದು ಕಡೆ ಮಧ್ಯಾಹ್ನ ಊಟಕ್ಕೆ ತಯಾರಿ ನಡೀತಾ ಇದೆ. ನಮ್ಮ ಮಾವರು ನಮ್ಮ ಚಿಕ್ಕಪ್ಪವರು ಎಲ್ಲ ಅಲ್ಲೇ ಇದ್ದು ಅಡುಗೆ ಮಾಡಿಸ್ತಾ ಇದ್ರು. ಸೊ ನೋಡ್ತಾ ಇರ್ಬೋದು ಇಷ್ಟು ಜನ ಬಂದಿದ್ದಾರೆ ಅಂತಂದ್ಬಿಟ್ಟು. ಇನ್ನು ಜೆಂಟ್ಸ್ ಎಲ್ಲ ಹೊರಗೇನೆ ಇದ್ದರು. ಸೊ ಫೈನಲಿ ಪ್ರಸಾದ ರೆಡಿ ಆಗಿದೆ. ನಮ್ಮ ಚಿಕ್ಕಮ್ಮ ಬಿಸಿ ಇದ್ದಂಗೆನೇ ಅದನ್ನು ಕಪ್ಸಿಗೆಲ್ಲ ಹಾಕ್ತಾ ಇದ್ದಾರೆ, ಯಾಕೆಂದರೆ ಆಮೇಲೆ ಚೆನ್ನಾಗಿ ಬರಲ್ಲ ಅಂತಂದ್ಬಿಟ್ಟು. ಪ್ರಸಾದ ಎಲ್ಲ ಚೆನ್ನಾಗಿ ಬಂದಿತ್ತು, ಎಲ್ಲ ಚೆನ್ನಾಗಾಯಿತು ಒಟ್ಟಿನಲ್ಲಿ. ನಾಲ್ಕೈದು ಜನ ಪುರೋಹಿತರನ್ನ ಕರೆಸಿದ್ರು ನಮ್ಮ ಅಪ್ಪಾಜಿ. ಸೊ ಎಲ್ಲರೂ ನೀಟಾಗಿ ಪ್ರಶಾಂತವಾಗಿ ಪೂಜೆನ ಮಾಡಿಕೊಟ್ರು, ತುಂಬಾ ಖುಷಿಯಾಯಿತು ನಮಗೂ. ಸೊ ಈಗ ಎಲ್ಲರೂ ಒಳಗೆ ಬಂದಿದ್ದಾರೆ ಮಹಾಮಂಗಳಾರತಿಗೆ, ಎಲ್ಲರೂ ಈಗ ನಮಸ್ಕಾರ ಮಾಡ್ಕೊಳ್ತಾ ಇದ್ದಾರೆ. ಕೊನೆಯಲ್ಲಿ ಅಪ್ಪ ಅಮ್ಮನ ಕೂರಿಸಿದ್ವಿ, ಗಿಫ್ಟ್ಸು ಎಲ್ಲ ತಂದವರು ಎಲ್ಲ ಕೊಟ್ಟು ಹಾಗೇ ಫೋಟೋ ಎಲ್ಲ ತೆಗೆಸ್ಕೊಂಡ್ರು. ಎಲ್ಲರೂ ತುಂಬಾ ಖುಷಿಪಟ್ಟರು ಮನೆ ನೋಡಿಬಿಟ್ಟು. ಆಮೇಲೆ ಫಂಕ್ಷನ್ನು ಎಲ್ಲ ಚೆನ್ನಾಗಾಯಿತು, ಊಟ ಎಲ್ಲ ಚೆನ್ನಾಗಿತ್ತು ಅಂತ ಹೇಳಿದ್ರು. ಸೊ ಅದೇ ತುಂಬ ಖುಷಿ. ನಮಗೋಸ್ಕರ ಸಮಯ ಮಾಡಿಕೊಂಡು ನಮ್ಮ ಸಂತೋಷದಲ್ಲಿ ಭಾಗಿಯಾದಂತಹ ಪ್ರತಿಯೊಬ್ಬರಿಗೂ ನಮ್ಮ ಫ್ಯಾಮಿಲಿ ಕಡೆಯಿಂದ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಪ್ರೆಸೆನ್ಸ್ ತುಂಬ ಇಂಪಾರ್ಟೆಂಟ್, ನನಗೆ ತುಂಬಾ ಖುಷಿ ಕೊಡ್ತು. ಸೊ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಬಂದವರೆಲ್ಲ ಗಿಫ್ಟು ಎಲ್ಲ ಕೊಟ್ಬಿಟ್ಟು ಫೋಟೋಸು ಎಲ್ಲ ತೆಗೆಸ್ಕೊಂಡ್ರು ನಿಧಾನಕ್ಕೆ, ಎಲ್ಲೂ ಗಡಿ ಬಿಡಿ ಆಗದೆ ಎಲ್ಲ ಚೆನ್ನಾಗಾಯಿತು. ಆಮೇಲೆ ಎಲ್ಲರೂ ಊಟಕ್ಕೆ ಹೋದ್ವಿ, ಅಲ್ಲಿಗೆ ಉಪವಾಸ ಮುಗೀತು, ವ್ರತ ಎಲ್ಲ ಆದಮೇಲೆ ಇನ್ನು ಉಪವಾಸ ಎಲ್ಲ ಮುಗೀತು. ಸೊ ಹಂಗಾಗಿ ಎಲ್ಲರೂ ಊಟಕ್ಕೆ ಕೂತ್ಕೊಂಡ್ವಿ, ಮಾತಾಡ್ಕೊತ ನಗಾಡ್ಕೊತ. ತುಂಬಾ ಖುಷಿ ಕೊಡ್ತು ಈ ದಿನ, ನನ್ನ ಲೈಫಲ್ಲಿ ಮರೆಯೋಕ್ಕೆ ಆಗದಿರೋ ದಿನ, ತುಂಬಾ ಮೆಮೊರೇಬಲ್ ಡೇ ಅಂತಲೇ ಹೇಳ್ಬೋದು. ಊಟ ಎಲ್ಲ ಮುಗಿಸ್ಕೊಂಡು ಗೆಸ್ಟ್ಗಳು ಬಂದವರೆಲ್ಲ ಅವ್ರವ್ರ ಮನೆಗೆ ಹೊರಟುಬಿಟ್ರು. ಕೊನೆಯಲ್ಲಿ ನಮ್ಮ ಫ್ಯಾಮಿಲಿ ಗ್ರೂಪ್ ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ, ತುಂಬಾ ಖುಷಿಯಾಯಿತು. ಮನೆ ಮುಂದೆ ಈ ರೀತಿ ನಾವೆಲ್ಲ ಫೋಟೋಸ್ ತೆಗೆಸ್ಕೊಂಡ್ವಿ. ಪ್ರತಿ ಫಂಕ್ಷನಲ್ಲೂ ಒಬ್ಬೊಬ್ಬರು ಒಂದೊಂದು ಕಡೆ ಬ್ಯುಸಿ ಆಗಿಬಿಡೋರು, ಬಟ್ ಇವತ್ತು ಎಲ್ಲಾನು ಸಿಕ್ಕಿದ್ರು. ಸೊ ತುಂಬಾ ಖುಷಿಯಾಯಿತು, ಸುಮಾರು ಹೊತ್ತು ಫೋಟೋ ಸೆಷನ್ ಮಾಡಿದ್ವಿ. ಸೊ ತುಂಬ ಖುಷಿಯಾಯಿತು ಅಂತಲೇ ಹೇಳ್ಬೋದು. ಸೊ ಹೀಗಿತ್ತು ನಮ್ಮನೆ ಗೃಹ ಪ್ರವೇಶ. ಎಲ್ಲರೂ ಸಂತೋಷದಿಂದ ಪಾಲ್ಗೊಂಡ್ರು, ನಮಗೂ ಎಲ್ಲ ತುಂಬ ಖುಷಿಯಾಯಿತು. ಹಳ್ಳಿಯಲ್ಲಿ ಮನೆ ಆಗಿದ್ದು ಎಲ್ಲರೂ ಒಂದು ಕಡೆ ಸೇರೋದಕ್ಕೆ ತುಂಬಾ ಹೆಲ್ಪ್ ಆಯಿತು ಅಂತ ಎಲ್ಲರೂ ತುಂಬಾ ಖುಷಿಪಟ್ಟರು. ಸೊ ಅದೇ ನಮಗೆ ತುಂಬ ಸಂತೋಷ. ಇನ್ನು ಎಲ್ಲ ಆದಮೇಲೆ ಎಲ್ಲ ಕ್ಲೀನ್ ಮಾಡಿ ನೈಟ್ ನಾವೆಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ನನ್ನ ತಮ್ಮಂದರು ಪಾಪ ಬ್ಯುಸಿ ಇದ್ದರು ಬೆಳಗ್ಗೆ, ಎಲ್ಲ ಓಡಾಟ ಅವ್ರದ್ದೆ. ಸೊ ಅವ್ರನ್ನೆಲ್ಲ ಕೂರಿಸ್ಕೊಂಡು ಇವಾಗ ಊಟ ಮಾಡ್ತಾ ಇದ್ವಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದೆ ಖಂಡಿತ ಲೈಕ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ನಾನು ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ ಮಿಸ್ಟರ್ ಆ್ಯಂಡ್ ಮಿಸಸ್ ರೆಡ್ಡಿ ವ್ಲಾಗ್ಸ್. ಬಾಯ್ ಬಾಯ್.